ಜಾಲಬ್ರಹ್ಮ, ದಕ್ಷದೇವ ನೋಡಿದ್ಯಾ ನನ್ನ ಜಾಮಾತನ ಮಂದಿರವನ್ನು? ನೋಡಿದರೆ ದಕ್ಷದೇವ, ನೋಡಿದೆನು. ಇದು ಶುಭ ದಯದ ದಿವಸ, ಜಾಲಬ್ರಹ್ಮ, ಇದು ಶುಭ ದಯದ ದಿವಸ, ಧಾದಿಸುವುದ ಕರದಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು. ಜಾಲಬ್ರಹ್ಮ, ದಕ್ಷದೇವ ಮಧುವಣಿಗರನು ನೋಡಿದನು. ಓ ಓ ಓ ಮಧುವಣಿಗರನು ನೋಡಿದನು. ಮುದದಿಂಬೆಳಗಲಿದೆ ಕಲ್ಯಾಣ ದಕ್ಷಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸತೇರ ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣ ಮಂಟಪದ ಸ್ವಸ್ತಿ ವಾಚಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯಿತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ. ಒಟುದೇವ, ನಿಮ್ಮ ಆಶೀರ್ವಾದ ಬಲದಿಂದ ಈ ನನ್ನ ಸುತೆಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು, ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅದನ್ನು ಕೂಡಿಟ್ಟ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಸುಜಾತೆಯರ ಕಲ್ಯಾಣ ಮಂಟಪ. ಅದು ಅಲ್ಲದೆ ಅದು ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮುಂತಾದ ಮಹಾಋಷಿಗಳಿಂದ ಕೂಡಿದ ಈ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ತಡಬೇಕೆ ದಕ್ಷ ಬ್ರಹ್ಮ, ಪ್ರಾರಂಭಿಸು ನಿನ್ನ ಸುತೇರ ಮಂಗಳ ಕಾರ್ಯವನ್ನು. ನೆರೆದರೆ ಸುರಗಂಧರ್ವರು ನನ್ನ ಮುದ್ದು ಮಕ್ಕಳ ಕಲ್ಯಾಣ ಮಂಟಪಕ್ಕೆ. ಅದೊಂದು ಈ ದಕ್ಷ ಬ್ರಹ್ಮನ ಛಾಮಾತ ಭಾಗ್ಯ. ಮುಂದುವರಿ ದಕ್ಷದೇವ, ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜಹಂಸಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ನಿಮ್ಮ ಶುಭ ಮುಹೂರ್ತಕ್ಕೆ ಧನ್ಯನಾದೆನು. ತಥಾಸ್ತು. ಒಟುದೇವ, ದಕ್ಷದೇವ, ಮಧುವಣಿಗರನ್ನು ಮಾತನಾಡಿಸಲೇ? ಹಾಗೆ ಆಗಲಿ. ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವಲ್ಲ ಪರಮೇಶ್ವರನನ್ನು. ಅವನಲ್ಲವೇ ನನ್ನ ಕಿರಿಯ ಮಗಳಾದ ಸತಿ ಎಂಬ ಸುರಸುಂದರಿಗೆ ಮಧುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಗುರುವರ್ಯ? ಅವನೇನು ಸರ್ವೇಶ್ವರನು ಅಥವಾ ಕ್ಷಮಾತನು? ಅದೊಂದು ವಿಷಯವು ನನಗೆ ತಿಳಿಯದು. ಸಕಲ ಸುರಗಂಧರ್ವರಿಗೆ ಅಧಿಪತಿಯಾಗಿ, ರಾಜಸಾಧಿ ವೇದಗಳಿಗೆ ದೇವನಾಗಿ, ಅನೇಕ ಬ್ರಹ್ಮ ಯೋಗಿಗಳಿಗೆ ಬ್ರಹ್ಮನಾಗಿ, ಸಕಲ ಲೋಕಂಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿ.
ಶಾಂತಿಯಿಂದ ನೀ ನೋಡು ಗುರುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ನನಗೆ ಕಾರಣಕರ್ತನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಭೂತ ಕರ್ಮ ಬಂಧನಗಳನ್ನು ನುಗ್ಗತ್ತಿಕೊಳ್ಳುವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸು ದಕ್ಷ ವೀರ, ನಾನು ನಿನ್ನ ಹಿತೈಷಿಯಾದೆನು. ನಿನ್ನಂತರಂಗದ ಆಲೋಚನೆಯರ ಮನೆಯಲ್ಲಿ ಇದೀಗ ಈ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದುದರಿಂದಲೇ 3 ಲೋಕದ ಸಿರಿ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸುವು ನಿನ್ನ ಸುತೆಯರ ಕಲ್ಯಾಣವನ್ನು. ಘನಗಂಭೀರದ ಶರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ಮಂದಿರದ ಶರದಿಯಲ್ಲಿ ಈಸಾಡಲೋ ನಿನ್ನ ಸುಪುತ್ರಿಯರು. ಆಜ್ಞ ಗುರುದೇವ, ಆಜ್ಞ. ಬಾ ಶಂಕರ, ಬಾ. ನನ್ನ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ. ಇದಕ್ಕೆ ದಯಮಾಡಿ ಸಮ್ಮತಿವ್ಯಾ? ನನಗುಂಟು ದಕ್ಷ ಜಾತಿಯಲ್ಲಿ ಪ್ರೇಮ. ಅದಾವ ಸುತೆ ನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ. ಅವಳೇ ನನ್ನ ಕಿರಿಯ ಮಗಳಾದ ಸತಿಯೆಂಬ ಸುರಸುಂದರಿ. ಸಂತೋಷವಾಯಿತೆ ಸಾಂಬಶಿವ? ಸತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ನನ್ನ ಮನ ಹಿಗ್ಗುವುದು. ಸತಿ ಆದಳು ಕೈಲಾಸಕ್ಕೆ ರಾಣಿ. ಅಮರರಂ ತೇಜಸ್ಸಿ ನೆರೆಯುವ ಅಮರರಂ ತೇಜಸ್ಸಿ ನೆರೆಯುವ ಸಮುದಾಯ ಸೌಭಾಗ್ಯದಿ ದಕ್ಷಲೋಕವಿದು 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 ಅಮಿತ ಗುಣಪತಿಯೇ ನಿಪಸತಿ ಅಮಿತ ಗುಣಪತಿಯೇ ನಿಪಸತಿ ಅಮಿತ ಗುಣಪತಿಯೇ ನಿಪಸತಿ ಸಮಕೀರ್ತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ಜ್ಯೋತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದು ನಿನ್ನ ಮಗಳೆಂಬ ಸತಿಯು. ಇನ್ನು ಯೋಚಿಸದೆ ನೀನು ಶಕ್ತಿಶಾಲಿಯಾಗು. ಧನ್ಯನಾದನು ಜನಾರ್ದನ, ಧನ್ಯನಾದನು. ಬ್ರಹ್ಮದೇವ, ದಕ್ಷೇಂದ್ರ ದುರಧೀರ ಗುಣ ಬ್ರಹ್ಮ, ಯಕ್ಷಾಧಿಪತಿ ದೇವನೇ ಬ್ರಹ್ಮದೇವ, ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಯಕ್ಷಾಧಿಪತಿ ದೇವನೇ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಅಕ್ಷಸುಮಾಲೆಗೆ ದಕ್ಷತೆಯಿಂದಲೇ ಶಾಂತತೆ ಶಾಂಭವಿಯ ಕರುಣಿಸು ದೇವ ಶಾಂತತೆ ಶಾಂಭವಿಯ ಕರುಣಿಸು ದೇವ ಶಾಂತತೆ ಶಾಂಭವಿಯ ಕರುಣಿಸು ದೇವ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಯಕ್ಷಾಧಿಪತಿ ದೇವನೇ ಅದಕ್ಷತೆಯಿಂದಲೇ ಈಕ್ಷಿಸಲಾಸದೆ ಅಕ್ಷಯ ದೇವನ ಈಕ್ಷಿಸಿ ನೋಡೆ
ದಾಕ್ಷಾಯಿಣಿಯ ಅಶಗುಪಾಲನು ಬಾಸುರದಿ ಭಾಸಿಗದಿ ಭಾವಿಸಿ ನೋಡೆ ಬಾಸುರದಿ ಬಾಸಿಗದಿ ಭಾವಿಸಿ ನೋಡೆ ಬಾಸುರದಿ ಬಾಸಿಗದಿ ಭಾವಿಸಿ ನೋಡೆ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ದೇಶಾಧಿಪತಿ ದೇವನೇ ಪತಿ ದೇವನೇ ಪತಿ ದೇವನೇ. ದಕ್ಷದೇವ, ಬ್ರಹ್ಮದೇವ, ನಿನ್ನ ಸುತೆ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವ ಸತಿಯರೊಂದಾಗುವ ಭಕ್ತಿಯನ್ನು ಜಗತ್ತಿಗೆ ಹರಡಿಸಿದ ನೀನೇ ಪುಣ್ಯಶಾಲಿಯು. ಇದೆಲ್ಲ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಜಾಲ ಬ್ರಹ್ಮ, ದಕ್ಷದೇವ, ಕೇಳಿದ್ಯಾ ಬ್ರಹ್ಮದೇವನ ಮಾತುಗಳನ್ನು? ಆಹಾ, ಕೇಳಿದೆ. ಕರ್ಣವೇ, ಆಕಾಶದಿಂದ ಹೊರಬೀಳುವ ತುಂತುರು ಮಳೆಯಂತೆ ಆ ಕರ್ಣವು ನಿನ್ನಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಎಲೆ ಗಂಧರ್ವ ಪತಿಯಾದ ವಸುಂಧರನೇ, ನನ್ನ ಬಹುಮಂದಿ ಪುತ್ರಿಯರಲ್ಲಿ ಬಹುಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತಿನ್ನ ಮನದಾಸೆ ಪದ್ಮದೇವಿ. ಆದಾವ ಸಂಬಂಧವು ನನ್ನ ಹೃದಯವನ್ನು ಸುತ್ತಗಟ್ಟಿ ನಲಿದಾಡುತ್ತಿರುವುದು ದಕ್ಷಪತಿ. ಸ್ಥಿರನಾಗು ನಿನ್ನ ಮನದಾಸಿಯಲ್ಲಿ ಗಂಧರ್ವರಾಜ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸಿ ಎಂಬ ದಿವ್ಯ ಪೀಠವನ್ನು. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀ ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕಮ್ಮುದ ಮಿತ್ರ. ನಿನಗಾಗಿ ಜನಿಸಿರುವಳ ರೋಹಿಣಾದೇವಿ. ಅಲ್ಲದೆ ನನ್ನ 27 ಮಂದಿ ಪುತ್ರಿಯರನ್ನು ನಿನಗೆ ವಿವಾಹ ಮಾಡಿಕೊಡುವೆನು. ಸುಖವಾಗಿ ಬಾಳು. ಆಹಾ, ಕುಡಿವರಿ ತನ್ನ ಮನದಾಸೆ ಮಂದಾರವಲ್ಲಿ ಹಸುರೆಂಬ ತೆರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪು. ಜ್ಞಾಪಕದಲ್ಲಿರಲಿ ಚಂದ್ರಮ, ನನ್ನ ಸುತೆಯರಲ್ಲಿ ಸಮಾನವಾದ ಧರ್ಮವಿರಬೇಕು. ಅದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿಯು. ಆದ್ದರಿಂದ ದೇವದೇವನಾದ ಪರಶಿವನನ್ನು ನಿನ್ನ ಜಾಮಾತನನ್ನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಅರ್ಪಿಸು. ಯಾರಿಂದ ಯಾರಿಗೆ ಕೃತಜ್ಞತೆ ದ್ರೋಹಿ? ಗುರುದೇವ, ಬಲದಿನ ಬೆರೆಯುವ ನನಗೆ ಸಮಾನರಾರ್ಯರೇ, ದರೆಯೊಳಗೆ ಸುರರೊಳಗೆ ಬಲದಿನ ಮೆರೆಯುವ ನನಗೆ ಸಮಾನರಾರ್ಯರೇ, ದರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವ ಯಾಕೆ? ಸುರರು ಎಮಗೆ ಸರಿ ಸಾಟಿಯೇ? ಸುರರ ಮಾತಿಗೆ ಬೆದರುವ ಯಾಕೆ? ಸುರರು ಎಮಗೆ ಸರಿ ಸಾಟಿಯೇ? ಸಮನಾರಿ ಹರೈ ದೊರೆಯೋಳ್ಯನೆಗೆ, ಸಮನಾರಿ ಹರೈ ದೊರೆಯೋಳ್ಯನೆಗೆ, ತಪೋ ಬಲದಿನ ಬೆರೆಯುವ ಎನಗೆ ಸಮಾನರಾರಿ ಹರೈ, ದರೆಯೊಳಗೆ ಸುರರೊಳಗೆ, ದರೆಯೊಳಗೆ ಸುರರೊಳಗೆ. ಸುರರ ಮಾತಿಗೆ ಬೆದರುವ ಏಕೆ? ಸುರರು ಎಮಗೆ ಸರಿ ಸಾಟಿಯೇ? ಸುರರ ಮಾತಿಗೆ ಬೆದರುವ ಏಕೆ? ಸುರರು ಎಮಗೆ ಸರಿ ಸಾಟಿಯೇ? ಸಮನಾರಿ ಹರೈ ದರೆಯೋಳು ಎಮಗೆ
ಹೊರಗೆ ಹೊರಗೆ. ಈ ದೇವತೆಗಳ ಮಾತನ್ನು ನಂಬಬೇಡ ದಕ್ಷವೀರ. ಈ ಬ್ರಹ್ಮನು ಹಳೆಯ ದಿನದ ವೈದಿಕ, ಈ ಜನಾರ್ದನ ಮಾಯಾವಿ. ಭೃಗುದೇವ, ನಂಬಿದರೆ ನಂಬು, ನಂಬದಿದ್ದರೆ ಸುಮ್ಮನಾಗು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಮುಂದೆ ಗೊತ್ತಾಗುವುದು ನಿನಗೆ. ಈ ಭೃಗುವೀರನಿಗೆ ದೇವತೆಗಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷಲೋಕದಲ್ಲಿ. ಕಾಲವು ಸಮೀಪಿಸಿತು. ಕಾಳ ಸರ್ಪದ ರತ್ನದ ಎಡೆಯಂತೆ ದೇವನಾರಿಯರು ಆರತಿಯನ್ನಿಡಿದು ಶಿವ ಸತಿಯರ ವಿವಾಹಕ್ಕೆ ಹಾರೈಸುತ್ತಿರುವರು. ಕಲ್ಯಾಣ ಮಂಟಪದಲ್ಲಿರುವ ಎಲ್ಲರೂ ಶಾಂತಿಯಿಂದ ವರ್ತಿಸಬೇಕು. ಶಿವಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಯೇ, ನಿಮ್ಮ ಶುಭ ಮುಹೂರ್ತಕ್ಕೆ ಸಂತೋಷಭರಿತಾದರಾದಿರು. ಸೌಭಾಗ್ಯಶಾಲಿನಿಯರೇ, ಮಧುವಣಗಿತ್ತಿಯರ ಮುದ್ದಾದ ಹಸ್ತದ ಹೂ ಮಾಲಕಿಯು ಸುವರ್ಣ ಸಜ್ಜಿತವಾದ ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ರಂಜಿಸಲಿ ನಿಮ್ಮ ಪ್ರೇಮದ ಹೂಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸತಿ. ವೇದ, ಶುಭವಾಗಲಿ. ಕಲ್ಯಾಣವೋ ಶುಭ ಕಲ್ಯಾಣವೋ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿತೆಂದೆನಗೆ ಶ್ರೀಮತಿ ಭಾಗ್ಯವೋ. ಏನೋ ಮನದಲ್ಲಿ ಕಳವಳ ಕಾತರ, ಏನೋ ಮನದಲ್ಲಿ ಕಳವಳ ಕಾತರ, ಜನುಮ ಜನುಮದಲ್ಲೂ ನನಗೆ ಶಿವನೇ ವರ. ಜನುಮ ಜನುಮದಲ್ಲೂ ನನಗೆ ಶಿವನೇ ವರ. ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿದೆಂದೆನಗೆ ಶ್ರೀಮತಿ ಭಾಗ್ಯವೋ. ಜಲಬ್ರಹ್ಮ, ಸಕಲ ಲೋಕಗಳ ಪಾಲಿಪೈ ದೊರೆ ನಸುನಗೆ ಬೀರುತ್ತಾ ಮಧುಮಗನಾಗಿರೆ. ಸಕಲ ಲೋಕಗಳ ಪಾಲಿಪೈ ದೊರೆ ನಸುನಗೆ ಬೀರುತ್ತಾ ಮಧುಮಗನಾಗಿರೆ. ಇಂದಿಗೆ ಪಾವನ ನನ್ನಿ ಜೀವನ, ಇಂದಿಗೆ ಪಾವನ ನನ್ನಿ ಜೀವನ. ಜಗದೊಡೆಯನ ಕೈ ಹಿಡಿಯುತ್ತ ಧನ್ಯಳಾದಿನ. ಜಗದೊಡೆಯನ ಕೈ ಹಿಡಿಯುತ್ತ ಧನ್ಯಳಾದಿನ. ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದಿದೆಂದೆನಗೆ ಶ್ರೀಮತಿ ಭಾಗ್ಯವೋ. ಏನೋ ಮನದಲ್ಲಿ ಕಳವಳ ಕಾತರ, ಏನೋ ಮನದಲ್ಲಿ
ನಡೆಯಿತೆಂದೆನಗೆ ಶ್ರೀಮತಿ ಭಾಗ್ಯವು ಕಲ್ಯಾಣವು ಶುಭ ಕಲ್ಯಾಣವು ಕೈ ನಾವು ಮೂರು ಜನ ನನ್ನ ದೈವ ಕಣ್ಣು ಮುಚ್ಚಿದೆ. ಮೌನ ಜೀವ ಮಾತನಾಡಿದೆ. ಒಲವನ್ನು ತೋರಿ ಬೆಳಕನ್ನು ಬೀರಿ ನನ್ನನ್ನು ತೋರಿ ಬೆಳಕನ್ನು ಬೀರಿ ನನ್ನ ಎದೆ ನೀಡಿದೆ. ನನ್ನ ದೈವ ಕಣ್ಣು ಮುಚ್ಚಿದೆ. ಮೌನ ಜೀವ ಮಾತನಾಡಿದೆ. ಜಾಲ ಬ್ರಹ್ಮ ನೋಡಿದ್ಯಾ? ಶಿಲೆಯಲ್ಲಿ ಕಲೆ ಮಾಡಿ ಜೀವಕ್ಕೆ ಕಳೆ ನೀಡಿ ನನ್ನ ಉಸಿರಾದೆ ನೀನು. ನಿನ್ನ ನೆರಳಾದೆ ನಾನು. ಆಸೆಯಲ್ಲ ತೆಗೆಂದು ಆಸರೆ ನೀ ತಂದು ಬಾಳ ಸಂಗಾತಿಯಾದೆ. ಭಾಗ್ಯನಿದೆಯಂತೆ ಬಂದೆ. ಮನವು ಹಾಡಲು ಸೇರಲು ಬಯಕೆ ತೋರಿನಲಿದೆ. ಮನವು ಹಾಡಲು ತನವು ಸೇರಲು ನಿನ್ನ ಸೇರಲು ಬಯಕೆ ತೋರಿನಲಿದೆ. ನನ್ನ ದೈವ ಮೌನ ಜೀವ ಮಾತನಾಡಿದೆ. ಬಲವನ್ನು ತೋರಿ ಬೆಳಕನ್ನು ಬೀರಿ ಬಲವನ್ನು ತೋರಿ ಬೆಳಕನ್ನು ಬೀರಿ ನನ್ನ ಎದೆ ನೀಡಿದೆ. ನನ್ನ ದೈವ ಕಣ್ಣು ಮುಚ್ಚಿದೆ. ಮೌನ ಜೀವ ಮಾತನಾಡಿದೆ. ಪಟ್ಟು ಪೀತಾಂಬರ ಉಟ್ಟು ಜರತಾರಿ ಕುಪ್ಪಸ ತೊಟ್ಟು ಪಟ್ಟು ಪೀತಾಂಬರ ಉಟ್ಟು ಜರತಾರಿ ಕುಪ್ಪಸ ತೊಟ್ಟು ಕಡಗ ಕಾಲುಂಗುರ ಬಿಟ್ಟು ವಾಳ್ಯಾಣ ಅಲ್ಲಿಗೆ ತೊಟ್ಟು ಕಡಗ ಕಾಲುಂಗುರ ಬಿಟ್ಟು ವಾಳ್ಯಾಣ ಅಲ್ಲಿಗೆ ತೊಟ್ಟು ಮದುಮಗಳಾದ ಶುಭ ವೇಳೆ ಫಲಿಸಿತು ಬಲವಿನ ಬಲ ನಮಗಿಂದ ಕೂಡಿದಂತೆ ಕಂಕಣ ಬಲ
ವೇದ. ಮೋದ ಪರಮ ವಿನೋದ ಮಧುವಣಿಗರ ಸುಮಧುರ ಮೋದ ಪರಮ ವಿನೋದ ಮಧುವಣಿಗರ ಸುಮಧುರ ಈ ತನುಜೆಯರ ಪ್ರೇಮಗಳ ಸುಮಮೋಲೆಗಳು ಕರದಿ ಬೆಸೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುಮಧುರ ನಿಧಿ ಸುಂದರ ಹರಿಹರ ಸುಧಕರ ವಸುಂದರ ದಾಸಿನಿಕರ ಭೃಗುವರ ಮಂದಿರ ಭುವಿಯೊಳಿದು ಬೆಳಗುವ ಸಕಲ ಕಲಾ ಕರ ಸೇವ ಮೋದ ಪರಮ ವಿನೋದ ಮಧುರ ಸುಮಧುರ ರಾಜಿಸುವ ಸುರ ಮತ್ತು ವಣಿಗರ ಶಿಬಿರ ಬ್ರಹ್ಮ ವೇದ ರಾಜಿಸುವ ಸುರ ಮತ್ತು ವಣಿಗರ ಶಿಬಿರ ಗಜತುರಗ ವೇದ ವೇದ ತೆರೆ ವಿವರ ಭುವಿಯೊಳಿದು ಬೆಳಗುವ ಪರಿವಿವರ ರಸಿಕರನ್ನು ಭ್ರಮೆಗೊಳಿಸಲಿರು ಧರ ಧರ ಸುಮಧುರ ನಿಲಯವೇದು ಮನಗೆ ಮುದವಗೊಡುವ ಸಮುದ ಪರಿಮಾಣ ವಿಧಿಸುವ ಮಹಾರತಿಘರ ಘನ ವಿಭವ ಶುಭೋದಯ ಶುಭ ದಿನವೇದು ಶುಭೋದಯ ಶುಭ ದಿನವೇದು ಶುಭೋದಯ ಶುಭ ನಿಲಯವೇದು ಮೋದ ಪರಮ ವಿನೋದ ಮಧುರ ಸುರ ಸಮುದಾಯವೇ ಮೋದ ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜತುರಗ ವಿಧ ವಿಧ ತೆರೆ ವಿವರ ಭೂಮಿಯಲ್ಲಿಂದು ಬೆಳಗುವ ಪರಿವಿರವ ರಸಿಕರನ್ನು ಭ್ರಮೆಗೊಳಿಸು ಅಧ ಸುಮಧುರ ನಿಲಯವಿ ಹೊರಗೆ ಮುದವ ಕೊಡುವ ಸಮುದ ಪರಿ ವಿರಾಜಿಸುವ ಮಹಾರತಿಕರ ಘನವಿವ ಶುಭೋದಯ ಶುಭ ದಿನದ ಸಮಯ ಶುಭೋದಯ ಶುಭ ದಿನದ ಸಮಯ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು
ನಯನ ಚಂದಿರನವನು ಸುಂದರ ನಯನ ಚಂದಿರನವನು ರೋಹಿಣಿ ನಿನಗಾಗಿ ಕಾಯುತ್ತಲಿರುವನು ರೋಹಿಣಿ ನಿನಗಾಗಿ ಕಾಯುತ್ತಲಿರುವನು ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ನಲ್ಲನ ಕೊರಳಿಗೆ ನಲ್ಲನ ಕೊರಳಿಗೆ ಧರಿಸುವ ಮಾಲೆಗೆ ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣಾ ಸುದೆಯರು ಮುದದಿಂದ ಭರಿಸುವ ದಕ್ಷಿಣ ಸುದೆಯರು ಮುದದಿಂದ ಭರಿಸುವ ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ಕುಡಿನೋಟದಿಂದ ನೋಡುತ್ತಲಿರುವ ಕುಡಿನೋಟದಿಂದ ನೋಡುತ್ತಲಿರುವ ಗಂಧವ ಸುಕುಮಾರ ಧೀರವ ಸುಂದರ ಗಂಧವ ಸುಕುಮಾರ ಧೀರವ ಸುಂದರ ನಮ್ಮಯ ಈ ಮಿಲನ ನಮ್ಮಯ ಈ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ನಮ್ಮಯ ಮಿಲನ ಬಂದಿತು ಸುದಿನ ಸ್ವಾಮಿಯ ಕೊರಳಿಗೆ ಓ ಸ್ವಾಮಿಯ ಕೊರಳಿಗೆ ಧರಿಸುವ ಮಾಲೆಗೆ ಇಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ವರದಕ್ಷಿಣಾ ಸುತೆಯರು ಮುದದಿಂದ ಭರಿಸು ವರದಕ್ಷಿಣಾ ಸುತೆಯರು ಮುದದಿಂದ ಭರಿಸುವಾಗಿಂದೇ ಶುಭ ದಿನವು ನಮಗಿಂದೇ ಶುಭ ದಿನವು ತಕಿಟ ತಕಿಟ ದಿನ್ ತಕಿಟ ತಕ್ ತಕಿಟ ದಿನ್ ತಕಿಟ ದಿನ್ ತಕಿಟ ನಾಟ್ಯ ಶೇಖರ ಓಂಕಾರ ಜೈಕಾರ ಶಾಂಭವಿ ಪ್ರಿಯ ಓಂಕಾರ ಜೈಕಾರ ಶಾಂಭವಿ ಪ್ರಿಯ ತಕಿಟ ತಕಿಟ ದಿನ್ ತಕಿಟ ತಕ್ ತಕಿಟ ದಿನ್ ತಕಿಟ ದಿನ್ ತಕಿಟ ನಾಟ್ಯ ಶೇಖರ ಮಹಾದೇವ ಹರರ ಮಹಾದೇವ ವೀರಭದ್ರ ನೀನೇ ಮಹಾಕಾಲ ರುದ್ರ ನೀನೇ ವೀರಭದ್ರ ನೀನೇ ಮಹಾಕಾಲ ರುದ್ರ ನೀನೇ ಶಿಕ್ಷಿಸುವ ರಕ್ಷಿಸುವ ಮಹಾದೇವ ನೀನೇ ಶಿಕ್ಷಿಸುವ ರಕ್ಷಿಸುವ ಮಹಾದೇವ ನೀನೇ ಬಯಕೆ ಕೊಡುವ ಕಾಲ ಕೊಡುವ ಕಾಮಧೇನುವೆ ಬಯಕೆ ಕೊಡುವ ಭಾಗ್ಯ ತರುವ ಕಾಮಧೇನುವೆ ಸಕಲ ಚರಾಚರಗಳ ಮಹಾಪ್ರಾಣ ನೀನೆ
ಮಹಾಪ್ರಾಣ ನೀನೆ ದಿಂತ ಕಿಟ ತಕಿಟ ದಿಂತ ಕಿಟ ತಕಿಟ ದಿಂತ ಕಿಟ ದಿಂತ ಕಿಟ ನಾಟ್ಯ ಶೇಖರ ಓಂಕಾರ ಜೇಂಕಾರ ಶಾಂಭವಿ ಪ್ರಿಯ ಓಂಕಾರ ಜೇಂಕಾರ ಶಾಂಭವಿ ಪ್ರಿಯ ದಿಂತ ತಕಿಟ ದಿಂತ ಕಿಟ ತಕಿಟ ದಿಂತ ಕಿಟ ದಿಂತ ಕಿಟ ನಾಟ್ಯ ಶೇಖರ. ದಕ್ಷ ಸುತೆಯನ್ನು ವಿವಾಹವಾದ ಸುರಗಂಧರ್ವರು ತಮ್ಮ ತಮ್ಮ ಲೋಕಗಳಿಗೆ ದಯಮಾಡಿಸಿರುವರು. ಅದರಲ್ಲಿ ಚಂದ್ರಮನು ತನ್ನ ಅನೇಕ ಮಂದಿ ಪತ್ನಿಯರನ್ನು ಚಂದ್ರಲೋಕಕ್ಕೆ ಕಳುಹಿಸಿ ಅದರಲ್ಲಿ ಬಹಳ ಸುಂದರವತಿಯಾದ ರೋಹಿಣಿಯೊಡನೆ ಅತಿಯಾದ ಪ್ರೀತಿಯನ್ನು ಬೀರಿ ಶಿವಮೇರುವಿನ ದರ್ಶನಾರ್ಥವಾಗಿ ಹೊರಟಿರುವನು. ಇತ್ತ ದಕ್ಷ ಬ್ರಹ್ಮನಾದರೂ ತನ್ನ ಎಲ್ಲ ಸುತೆರಲ್ಲಿಯೂ ಸಮಾನ ಧರ್ಮ ಪ್ರೀತಿ ಇರಬೇಕೆಂದು ಆಜ್ಞಾಪಿಸಿರುವನು. ಮಹಾದೇವ ಮಹಾದೇವ ಒಂದು ವೇಳೆ ಈ ವಿಚಾರವು ತಿಳಿದರೆ ಕೋಪಿಸಿಕೊಂಡರೂ ಕೋಪಿಸಿಕೊಳ್ಳಬಹುದು. ಇರಲಿ, ನಾನೀಗಲೇ ಹೋಗಿ ಚಂದ್ರಮನ ಪರಿಭವವನ್ನು ನೋಡಿಕೊಂಡು ಬರುತ್ತೇನೆ. ಷಟ್ಸ್ಥಲ ನೀನೆ ಭಕ್ತವತ್ಸಲ ನೀನೆ ಷಟ್ಸ್ಥಲ ನೀನೆ ಭಕ್ತವತ್ಸಲ ನೀನೆ ಪಾಲಿಸುವ ಪೋಷಿಸುವ ಮಹಾದೇವ ನೀನೆ ಪಾಲಿಸುವ ಪೋಷಿಸುವ ಮಹಾದೇವ ನೀನೆ ಬಯಗೆ ತರುವ ಭಾಗ್ಯ ಕೊಡುವ ಕಾಮಧೇನುವೆ ಬಯಗೆ ತರುವ ಭಾಗ್ಯ ಕೊಡುವ ಕಾಮಧೇನುವೆ ಸಕಲ ಚರಾಚರಗಳ ಮಹಾಪ್ರಾಣ ನೀನೆ ಸಕಲ ಚರಾಚರಗಳ ಮಹಾಪ್ರಾಣ ನೀನೆ ತಕಿಟ ತಕಿಟ ದಿಂತ ಕಿಟ ತಕಿಟ ದಿಂತ ಕಿಟ ದಿಂತ ಕಿಟ ನಾಟ್ಯ ಶೇಖರ ನಾಟ್ಯ ಶೇಖರ ನಾಟ್ಯ ಶೇಖರ. ರೋಹಿಣಾ, ಚಂದ್ರಮ ವರವಾದಿಯೇನೇ ವಧುವಾದಿಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ. ರೋಹಿಣಾ, ವರವಾದಿಯೇನೇ ವಧುವಾದಿಯೇನೇ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ.
ವರವಾದಿಯೇನಿ ವಧುವಾದಿಯೇನಿ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನಿ ಸುರಸುಂದರಿ ಸುರಸುಂದರಿ ಸುರಸುಂದರಿಯೇ ಕಿರಕಿನ್ನರಿ ಸುರಕಿನ್ನರಿ ಸುರಕಿನ್ನರಿಯೇ ಸುರಕಿನ್ನರಿಯೇ ಮನಮಂಜರಿ ಮನಮಂಜರಿ ರಾಜಕುಮಾರಿ ರೋಹಿಣ ಚಂದ್ರಮಾ ರೋಹಿಣ ವರವಾದಿಯೇನಿ ವಧುವಾದಿಯೇನಿ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೇ ನಿನ್ನ ಮಾತಿ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ಮಾತಿ ಅನುರಾಗದ ರಾಗ ಮಾಲಿಕೆ ನಿನ್ನ ನಗುವೆ ಬೆಳದಿಂಗಳ ಚೆಲುವ ಚಂದ್ರಿಕೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡುವೆ ಅಲ್ಲದ ಬಿಂಕವೇನೆ ನಿನ್ನ ನಡುವೆ ಹೂಬಳ್ಳಿಯ ತೋಟವೇನೆ ನಿನ್ನ ನಡೆಯೇ ಮಿನ್ನಾಣದ ಬೆಂಕವೇನೆ ಸಾರಂಗಗೆ ಸಾರಂಗಕ್ಕೆ ನೋಟ ಸಾಲ ಕೊಟ್ಟಿಗೇನೆ ವರವಾದಿಯೇನೆ ವಧುವಾದಿಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಅನುರಾಗದ ಬಿಡಲು ಈ ನಿನ್ನ ನೀಲ ಜಡೆಯ ಕಾಮನ ಬಿಲ್ಲು ಈ ನಿನ್ನ ಒಡಲೆ ಅನುರಾಗದ ಕಡಲು ದೈವ ತಂದವರವೋ ಇದು ಪೂಜೆಯ ಫಲವೋ ದೈವ ತಂದವರವೋ ಇದು ಪೂಜೆಯ ಫಲವೋ ನನ್ನವಳಾದೆ ರೋಹಿಣ ಚಂದ್ರಮಾ ರೋಹಿಣ ನನ್ನಲ್ಲಿ ನೂರಾರು ಆಸೆಯ ತಂದೆ ವರವಾದಿಯೇನೆ ವಧುವಾದಿಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ವರವಾದಿಯೇನೆ ವಧುವಾದಿಯೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ಪ್ರತಿ ಜನ್ಮದಲ್ಲೂ ನೀ ನನ್ನವಳೇನೆ ನೀಲಿ ಬಾನಿನ ಚಂದಿರ
ಆಹಾ ಸ್ವರ್ಗದ ಅಪ್ಸರೆ ನೀಡು ಆಲಿಂಗನ ನನ್ನಿದೆಯು ನೋವಿಂದ ಹಾಯನಲು ಹುಡಿನೋಟ ಹೂಬಾಣ ಇದಿ ತಾಕಲು ನನ್ನಿದೆಯು ನೋವಿಂದ ಹಾಯನಲು ಸಿಹಿ ಮುತ್ತಿನ ಅದರ ಸುದಿ ಸವಿಯಲು ಸಿಹಿ ಮುತ್ತಿನ ಅದರ ಸುದಿ ಸವಿಯಲು ತಡಬೇಕೆ ಬಾಯಿಲ್ ನನ್ನ ಸೀರಲು. ರೋಹಿಣ ಚಂದ್ರಮ ರೋಹಿಣ ಬರುವಿನಲ್ಲವೇ? ಖಂಡಿತವಾಗಿ ಬರಲಿ. ನೀನು ಕರೆದ ಮೇಲೆ ಬರದೇ ಇರಲು ಸಾಧ್ಯವೇ? ಆಹಾ ತಡಬೇಕೆ ಬಾಯಿನಿಯ ಆಹಾ ನನ್ನ ಸೀರಲು. ರೋಹಿಣ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ ನೀಡು ಆಲಿಂಗನ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ಸುಧಾಕರ ದೇವ, ಚಂದಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸುದೀವ? ಸುಂದರಿ, ಇದೇ ಅಲ್ಲವೇ ಆ ಮಹಾ ಪರಮೇಶ್ವರನ ಶಿವಮೇರು ಪರ್ವತವು? ಈ ಘನಗಂಭೀರವಾದ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿನಗಳಲ್ಲಿ ದರ್ಶನವನ್ನು ಮಾಡಬೇಕು. ಆಹಾ ಆಹಾ, ಇದಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ. ಆಹಾ, ಈ ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ಆ ನಿನ್ನ ಸಹೋದರಿಯೇ ಧನ್ಯಳು. ಆಹಾ ಹಾ ಹಾ. ಎರಡನೇದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿ. ಅದಿಲ್ಲಿ ಚಂದ್ರಮ, ಎಲ್ಲಿ ನನ್ನ ಸಹೋದರಿಯರು? ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿಯು ನೀನಲ್ಲವೇ? ದಕ್ಷ ಸುತಿಯರಲ್ಲಿ ನನಗೆ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡಿ ಪಿತನಾಲಯದಲ್ಲಿ ನನ್ನ ತಂದೆ ಕೊಟ್ಟ ಮಾತುಗಳನ್ನು. ಯಾವ ಮಾತನ್ನು? ಕಲ್ಯಾಣ ಮಂಟಪದಲ್ಲಿ ಆಡಿದ ಮಾತುಗಳು. ಆಹಾ, ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು. ನನ್ನ ಕೈ ಸೇರಿದ ಮೇಲೆ ನೀನು ಯಾರ ಮಾತನ್ನು ಕೇಳಬೇಕು? ಯಾರ ಮಾತನ್ನು? ನಿಮ್ಮ ಮಾತನ್ನಲ್ಲವೇನು? ಹೌದಲ್ಲವೇ? ನನ್ನ ಮಾತನ್ನೇ ಕೇಳಬೇಕು, ನನ್ನ ಆಜ್ಞೆಯನ್ನೇ ಅನುಸರಿಸಬೇಕು. ತಿಳಿಯಿತೆ? ಹಾಗಾದರೆ ಬಾ, ಕೈಲಾಸ ತಪ್ಪಲಿನಲ್ಲಿ ಆಶ್ಚರ್ಯಕರವಾದ ಗಿರಿಗುಹೆಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ. ಅಲ್ಲಿ ನೋಡಿದೀವ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚರಗಳು, ಅಕ್ಕಪಕ್ಕದ ಭಯಂಕರವಾದ ವೇಳೆಯಲ್ಲಿ ವಾಸ ಮಾಡುತ್ತಿರುವ ಕ್ರೂರ ಮೃಗಗಳು, ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲ ಕೀಟವು, ಇವೆಲ್ಲವೂ ನನ್ನ ಕಣ್ಣಿಗೆ ವಿಶೇಷವಾಗಿ ತೋರುತ್ತಿರುವುದಲ್ಲ? ಸುಂದರಿ, ಕೈಲಾಸದಲ್ಲಿನ ಕಲ್ಲುಗಳು ಹೊಂಬಣದ ಸೊಬಗನ್ನು ಧಿಕ್ಕರಿಸುತ್ತಿವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಹಾವುಗಳು ಮುಂಗುಸಿಯೊಡನೆ ಹೇಗೆ ಸರಸವಾಡುತ್ತಿದೆ. ಹೌದು ಹೌದು. ಹೀಗೆ ಬಾ. ಇಲ್ಲಿ ನೋಡು, ಸಿಂಹಗಳು ಮದ್ದಾನೆಯೊಡನೆ ಹೇಗೆ ನಲಿದಾಡುತ್ತಿವೆ. ಹೌದು ದೇವ. ಅಲ್ಲಿ ನೋಡಿ, ಅಲ್ಲಿ ಓಡಾಡುತ್ತಿರುವ ಶರಬನನ್ನು ಬೀರುಂಡು ಹೀಗಿಕೊಳ್ಳದೆ ಬಿಡುತ್ತಿರುವುದು. ಸರಿಗಮ ಪದನೀಂಬ ಸೊರಕೆ ಮರಳಾಗಿ ನಿಂತಿರುವ ಜಿಂಕೆಯನ್ನು ಬೇಡರು ಹೇಗೆ ಕೊಲ್ಲದೆ ಬಿಡುತ್ತಿರುವರು. ಇದಾವ ವೈಚಿತ್ರವು ನಾ ಬೇರೆ ಕಾಣಿ.
ವಿಚಿತ್ರವಲ್ಲ ರೋಹಿಣ. ಇದು ವಿಕಾರವುಳ್ಳ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸ ಕೈಲಾಸ ಎಂದು ಕರೆಯುವರು. ಆಹಾ ಆಹಾ, ಈ ಶಿವಮಾಧುರಿಯನ್ನು ಕಂಡ ಈ ರೋಹಿಣಿ ಧನ್ಯಳು ಸುದೀವ. ಸರೋಜಮುಖಿ, ಶಿವಪೀಠವನ್ನು ನೋಡಿದ್ದಾಯಿತು. ಬಾ, ನಾವಿನ್ನು ನಮ್ಮ ಲೋಕಕ್ಕೆ ಹೋಗೋಣ. ಹೋಗಲೇಬೇಕೆ? ಬೇಡವೇ? ಬೇಡ ಸ್ವಾಮಿ. ಬಾ ರೋಹಿಣ. ಬಾ ಸುಂದರಿ ಸುರ ಸುಂದರಿ ನವಭಾವದ ಕಿಂದರಿ ಭೂಲೋಕದತಿ ಸುಂದರಿ. ಓ ಭೂಲೋಕದತಿ ಸುಂದರಿ. ಬಾ ಸುಂದರಿ ಸುರ ಸುಂದರಿ ನವಭಾವದ ಕಿಂದರಿ ಭೂಲೋಕದತಿ ಸುಂದರಿ. ಓ ಭೂಲೋಕದತಿ ಸುಂದರಿ. ಬಾ ಸುಂದರಿ ಸುರ ಸುಂದರಿ ನವಭಾವದ ಕಿಂದರಿ ಭೂಲೋಕದತಿ ಸುಂದರಿ. ಓ ಭೂಲೋಕದತಿ ಸುಂದರಿ. ನವಮೋಹಿನಿ ಓ ಪ್ರಿಯ ಕಾಮಿನಿ. ನವಮೋಹಿನಿ ಓ ಪ್ರಿಯ ಕಾಮಿನಿ ನವಭಾವದ ಕಿನ್ನರಿ. ನವಭಾವದ ಕಿನ್ನರಿ. ಬಾ ಸುಂದರಿ ಸುರ ಸುಂದರಿ. ಸೌಂದರ್ಯ ರಾಣಿ ಶೃಂಗಾರವೇಣಿ ಬಂಗಾರದಂತ ನಗೆ ಉಳ್ಳವಾಣಿ. ಬಂಗಾರದಂತ ನಗೆ ಉಳ್ಳವಾಣಿ. ಈ ನಿನ್ನ ತುಟಿಗೆ ಸವಿಜೀನ ಸವಿದು ಈ ನಿನ್ನ ತುಟಿಗೆ ಸವಿಜೀನ ಸವಿದು ಆನಂದವ ಪಡೆವಿನ. ರೋಹಿಣ ರೋಹಿಣ ಆನಂದವ ಪಡೆವಿನ. ಬಾ ಸುಂದರಿ ಸುರ ಸುಂದರಿ ನವಭಾವದ ಕಿಂದರಿ ಭೂಲೋಕದತಿ ಸುಂದರಿ. ಓ ಭೂಲೋಕದತಿ ಸುಂದರಿ. ನನಗಾಗಿ ಬಂದ ಸೌಂದರ್ಯ ರಾಣಿ ಚೆಲ್ಲೆ. ಸುರಲೋಕದಿಂದ ನನಗಾಗಿ ಬಂದ ಸೌಂದರ್ಯ ರಾಣಿ ನಗೆ ಮಿಂಚು ಚೆಲ್ಲೆ. ಆನಂದ ಶೈನಿ ಅರವಿಂದ ಮದನೆ. ಆನಂದ ಶಯನೆ ವರವಿಲ್ಲ ಮನನೆ ನವಭಾವ
ರೋಹಿಣ ಚಂದ್ರಮ ರೋಹಿಣ ನವಭಾವದ ಕಿನ್ನರಿ ಬಾಸುಂದರಿ ಸುರಸುಂದರಿ ನವಭಾವದ ಕಿನ್ನರಿ ಭೂಲೋಕದತಿ ಸುಂದರಿ ಓ ಭೂಲೋಕದತಿ ಸುಂದರಿ